नमस्कार, नान शर्मिता शेट्टी। उक्रेन हावेरी मूलद नवीन मृतपट्टिदारे। नवीन निवास के केंद्र सचिव प्रहलाद जोशी भेटियन्न कोट्टु कुटुंब सदस्यरिगे सांत्वनवन्न हेळिदारे। शीघ्रवे पार्थिव शरीर तरिसोदक्के नानु कूड रिक्वेस्ट माड्कोंडिदीनि, जयशंकर अवरत्र नानु माताडिदीनि अंत प्रहलाद जोशी अवरु ई संदर्भदल्लि हेळिकेयन्न कोट्टिदारे। ಯಾಕಂದ್ರೆ ಇನ್ನು ಸಾಕ ಸ್ಟೂಡೆಂಟ್ಸ್ ಅನ್ನು ಸುರಕ್ಷಿತವಾಗಿ ವಾಪಸ್ ಕರೆಸಿಕೊಳ್ಳಬೇಕು, ಜವಾಬ್ದಾರಿ ಸರ್ಕಾರದ ಮೇಲಿದೆ। ಇನ್ನೊಂದು ಕಡೆ ನವೀನ್ ಪೋಷಕರ ಒಂದು ಮನವಿ ಮತ್ತೆ ಆಗ್ರಹ ಏನು ಅಂತಂದ್ರೆ, ಮಗನನ್ನ ಕೊನೆಯ ಬಾರಿಗೆ ನೋಡಬೇಕು ಅಂತ ನಾವು ಇಚ್ಛಿಸ್ತಾ ಇದೀವಿ, ಹಾಗಾಗಿ ಮೃತದೇಹವನ್ನ ತರಿಸ್ಕೊಡಿ ಅಂತ ಅವರು ಹೇಳ್ತಾ ಇದ್ದಾರೆ ನೆನ್ನೆಯಿಂದಲೂ ಕೂಡ। ಸೋ ಹಾಗಾಗಿ ಪ್ರಹ್ಲಾದ್ ಜೋಶಿ ಅವರು ಮನೆಗೆ ಹೋಗಿದ್ರು, ನವೀನ್ ಮನೆಗೆ ಹೋಗಿ ಕುಟುಂಬ ಸದಸ್ಯರಿಗೆ ಧೈರ್ಯ ತುಂಬಿದ್ದಾರೆ, ಸಾಂತ್ವನದ ಮಾತು ಹೇಳಿದ್ದಾರೆ। ನಾನು ಕೂಡ ಮೃತದೇಹ ಇಲ್ಲಿಗೆ ತರಿಸ್ಕೊಡೋ ನಿಟ್ಟಿನಲ್ಲಿ ಮಾತಾಡ್ತಾ ಇದೀನಿ, ಕೋಆರ್ಡಿನೇಟ್ ಮಾಡ್ತಾ ಇದೀನಿ। ಅಂದಾಜಿನು 8000 ಜನರನ್ನ ಕರೆಸಬೇಕಾಗಿದೆ, ಯುದ್ಧ ನಿಲ್ಲೋದನ್ನ ನಾವು ಕೂಡ ಕಾಯ್ತಾ ಇದೀವಿ ಅಂತ ಚಳಗೇರಿ ಗ್ರಾಮದಲ್ಲಿ ಪ್ರಹ್ಲಾದ್ ಜೋಶಿ ಹೇಳಿಕೆನ ಕೊಟ್ಟಿದ್ದಾರೆ। ಯುದ್ಧ ನಿಲ್ಲೋದನ್ನ ನಾವು ಕೂಡ ಕಾಯ್ತಾ ಇದೀವಿ ಅಂತ ಚಳಗೇರಿ ಗ್ರಾಮದಲ್ಲಿ ಪ್ರಹ್ಲಾದ್ ಜೋಶಿ ಹೇಳಿಕೆನ ಕೊಟ್ಟಿದ್ದಾರೆ। ಈ ವಾರ್ ಝೋನ್ ಅಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಸಿಕ್ಕಾಕೊಂಡು ಬಿದ್ದಿದ್ದಾರೆ, ಸೋ ಅವರನ್ನ ಇವಾಗ ಕರೆಸಿಕೊಳ್ಳೋದು ಕಷ್ಟ ಆಗ್ತಿದೆ। ಕಾರಣ ಅವರು ಇರುವಂತ ಬಂಕರ್ ಗಳಿಂದ ಹೊರಗಡೆ ಬಂದ್ರೆ ಅಥವಾ ಹಾಸ್ಟೆಲ್ ಗಳಿಂದ ಅಪಾರ್ಟ್ಮೆಂಟ್ ಗಳಿಂದ ಹೊರಗಡೆ ಬಂದ್ರೆ ಯಾವ ಕ್ಷಣದಲ್ಲಿ ರಷ್ಯಾ ಯಾವ ತರ ದಾಳಿ ಮಾಡುತ್ತೆ ಹೇಳಕಾಗಲ್ಲ। ಆಲ್ರೆಡಿ ರಷ್ಯಾ ಭಾರತಕ್ಕೊಂದು ಭರವಸೆಯನ್ನ ಕೊಟ್ಟಿದೆ, ಈಗ ನಿಮ್ಮ ದೇಶದ ನಾಗರಿಕರನ್ನ ನಾವು ಟಾರ್ಗೆಟ್ ಮಾಡೋದಿಲ್ಲ, ಹತ್ಯೆ ಮಾಡೋದಿಲ್ಲ ಅಂತ ಹೇಳಿದ್ರು ಕೂಡ ಆ ಕ್ಷಿಪಣಿ ದಾಳಿ ಆಗುವಾಗ ಸೋ ಯಾವ ದೇಶದ ನಾಗರಿಕರು ಅಂತ ಕ್ಷಿಪಣಿಗೆ ಏನು ಗೊತ್ತಾಗುತ್ತೆ। ಸೋ ಹಾಗಾಗಿ ಈಗ ವಾರ್ ಝೋನ್ ಇಂದ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬರೋದು ಸರ್ಕಾರಕ್ಕೂ ಕೂಡ ಒಂದು ದೊಡ್ಡ ಸವಾಲ್ ಆಗಿದೆ। ಸದ್ಯಕ್ಕೆ ಸ್ವಲ್ಪ ಪರಿಸ್ಥಿತಿ ತಣ್ಣಗಾಗೋದನ್ನೇ ನಾವು ಕೂಡ ವೇಟ್ ಮಾಡ್ತಾ ಇದೀವಿ ಅಂತ ನವೀನ್ ಮನೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ। ಇನ್ನು ನವೀನ್ ಕುಟುಂಬಸರಿಗೆ ಸಾಂತ್ವನ ಹೇಳಿದ್ದಾರೆ, ಮೃತದೇಹ ತರಿಸಿಕೊಡೋ ನಿಟ್ಟಿನಲ್ಲಿ ನಾನು ಕೂಡ ಪ್ರಯತ್ನ ಪಡ್ತಾ ಇದೀನಿ ಅಂತ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ। ಇನ್ನು ರಷ್ಯಾದ 5840 ಸೈನಿಕರನ್ನ ಕೊಂದಿದೀವಿ, ಯುದ್ಧದ ಸರ್ವನಾಶದ ಬಗ್ಗೆ ಉಕ್ರೇನ್ ಹೇಳಿಕೆಯನ್ನು ಕೊಟ್ಟಿದೆ। 5840 ಸೈನಿಕರನ್ನ ಕೊಂದ ಬಗ್ಗೆ ಉಕ್ರೇನ್ ಹೇಳಿಕೆಯನ್ನು ಕೊಟ್ಟಿರೋದು। ಉಕ್ರೇನ್ ಅಲ್ಲಿ ಶವಗಳನ್ನ ಸಾಗಿಸೋ ದೃಶ್ಯ ಲಭ್ಯವಾಗಿದೆ, ಅದರ ಜೊತೆಯಲ್ಲಿ ದಾರಿ ಉದ್ದಕ್ಕೂ ಎಲ್ಲಿ ನೋಡಿದ್ರು ರೋಡ್ ಅಲ್ಲಿ ಶವಗಳು ಬಿದ್ದಿದೆ, ಅದನ್ನು ಎತ್ತಿಕೊಂಡು ಹೋಗೋದಕ್ಕೂ ಕಷ್ಟ ಆಗ್ತಿದೆ ವಾರ್ ಝೋನ್ ಗಳಲ್ಲಿ। ಯುದ್ಧದ ಭೀಕರತೆಗೆ ಈ ಶವಗಳ ರಾಶಿ ಸಾಕ್ಷಿ ಆಗ್ತಾ ಇದೆ। ಈಗ ಎಷ್ಟು ಹಾನಿ ಆಗಿದೆ, ಯಾರೆಲ್ಲ ಮೃತಪಟ್ಟಿದ್ದಾರೆ ಎಕ್ಸಾಕ್ಟ್ ಆಗಿ ಆ ನಂಬರ್ ಸಿಗ್ತಾ ಇಲ್ಲ, ಅಂದಾಜು ಸಿಗ್ತಾ ಇಲ್ಲ। ಯಾಕಂದ್ರೆ ಎಷ್ಟೆಷ್ಟು ಪ್ರಾಣ ಹೋಗಿದೆ, ಏನೇನ್ ನಾಶ ಆಗಿದೆ ಈ ಭೀಕರವಾದಂತ ಯುದ್ಧದಲ್ಲಿ ಗೊತ್ತಾಗ್ತಾ ಇಲ್ಲ। ಇನ್ನು ಕೂಡ ಯುದ್ಧ ನಡೀತಾಲೇ ಇದೆ ನೋಡಿ, ಅಲ್ಲಿ ಏನೇನು ಉಳಿದಿಲ್ಲ, ಸರ್ವನಾಶ ಆಗಿ ಹೋಗ್ಬಿಟ್ಟಿದೆ। ಇನ್ನೊಂದ್ ಕಡೆ ನಾವು ಕೂಡ ಪ್ರತಿದಾಳಿಯನ್ನ ನಡೆಸಿ ರಷ್ಯಾದ ಸುಮಾರು 5000ಕ್ಕೂ ಹೆಚ್ಚು ಸೈನಿಕರನ್ನ ಕೊಂದಿದ್ದೀವಿ ಅಂತ ಹೇಳ್ಬಿಟ್ಟು ಉಕ್ರೇನ್ ಈಗ ಹೇಳ್ಕೊಂಡಿದೆ। ಇನ್ನು ಭಾರತದ ವಿದ್ಯಾರ್ಥಿಗಳ ರಕ್ಷಣೆಗೆ ಕಟಿಬದ್ಧ, ನಾವು ಯಾವುದೇ ಜನರಿಗೆ ತೊಂದರೆ ಮಾಡಲ್ಲ, ಸರ್ಕಾರಿ ಆಸ್ತಿ ಪಾಸ್ತಿ ನಾಶ ಮಾಡಲ್ಲ ಅಂತ ರಷ್ಯಾ ಹೇಳ್ತಲೇ ಇದೆ ತನ್ನ ಸ್ಟೇಟ್ಮೆಂಟ್ ಅಲ್ಲಿ। ಆದ್ರೆ ತಾನು ಮಾಡೋದನ್ನ ಮಾತ್ರ ಉಕ್ರೇನ್ ಅಲ್ಲಿ ಕಂಟಿನ್ಯೂ ಮಾಡ್ತಾ ಇದೆ ರಷ್ಯಾ। Зачем прибыли? С какой целью? Кто послал? Одна и та же цель. ನೋಡಿ ಆ ಯುದ್ಧದ ಭೀಕರತೆ ಯಾವ ತರ ಇದೆ ಅನ್ನೋದಕ್ಕೆ ಸಾಕ್ಷಿಗಳನ್ನ ಈ ದೃಶ್ಯಗಳು ಹೇಳ್ತಾ ಇದೆ। ಕೀವ್ ಸಿಟಿಯಲ್ಲಿ ದೂರದಲ್ಲಿರುವಂತ ಆ ಟಿವಿ ಟವರ್ ಹೆಂಗ್ ಬ್ಲಾಸ್ಟ್ ಮಾಡಿದ್ದಾರೆ ನೋಡಿ। ಇನ್ನು ಉಕ್ರೇನ್ ಅಲ್ಲಿ ಅಪಾರ್ಟ್ಮೆಂಟ್ ಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ, ಪೊಲೀಸ್ ಕಚೇರಿ ಸರ್ಕಾರಿ ಕಚೇರಿಗಳನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ ರಷ್ಯಾದವರು।
इन रशिया भीकर दाळि याव तर स्फोट आगता इदे आकाशद एत्तरक्के आ बॉम्बगळु क्षिपणिगळु अवरु हाक्तिरोदेल्ल ब्लास्ट माड्ता इदे सेना वाहन ध्वंसवागिरोदन्नु कूड नावु नोड्ता इद्दीवि रस्तेयल्लि ओडाडोदक्कू नागरिकरिगे भय आगुत्तिदे ಯಾಕಂದ್ರೆ ಹೊಟ್ಟೆ ಖಾಲಿ ಇದೆ ಹೊರಗಡೆ ಹೋಗಿ ಏನಾದರೂ ವಸ್ತು ಕೊಂಡುಕೊಂಡು ಬರಣ ಅಂತ ಹೋದ್ರೂ ಕೂಡ ಗ್ಯಾರಂಟಿ ಇಲ್ಲ ನಾವು ವಾಪಸ್ ಬರ್ತೀವಿ ಅಂತ ರೋಡ್ ರೋಡ್ ಅಲ್ಲಿ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ ಇನ್ನು ಟ್ಯಾಂಕರ್ ನೋಡಿ ಹೆಂಗ್ ಬ್ಲಾಸ್ಟ್ ಆಗಿದೆ ಅಂತ ಸೋ ಎಲ್ಲವೂ ಹೊತ್ತಿ ಉರಿತಾ ಇದೆ ಹೊತ್ತಿ ಉರಿದ ಮೇಲೆ ಸರ್ವನಾಶವಾಗಿರುವಂತ ಚಿತ್ರಣಗಳೇ ಕಂಡು ಬರ್ತಾ ಇರೋದು ಇವಾಗ ಆತಂಕ ಏನು ಉಕ್ರೇನ್ ಅಲ್ಲಿ ಅಂತಂದ್ರೆ ರಷ್ಯಾ ಈಗ ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಪಾರ್ಟ್ಮೆಂಟ್ ಗಳ ಮೇಲೆ ದಾಳಿ ಮಾಡ್ತಾ ಇದೆ ಮತ್ತೆ ಸರ್ಕಾರಿ ಕಚೇರಿಗಳ ಮೇಲೆ ಕಟ್ಟಡಗಳ ಮೇಲೆ ದಾಳಿ ಮಾಡ್ತಾ ಇದೆ ಸೋ ಹಾಗಾಗಿ ಈಗ ಬಂಕರ್ ಗಳಲ್ಲಿ ಮತ್ತೆ ಈ ಬಾಂಬ್ ಶೆಲ್ಟರ್ ಹೌಸ್ ಗಳಲ್ಲಿ ಇರೋದು ಕೂಡ ಬಹಳ ಡೇಂಜರಸ್ ಅನ್ನಿಸ್ತಾ ಇದೆ ಅಲ್ಲಿ ಇರೋರಿಗೆ ಈಗ ಹೊರಗಡೆ ಬರಣ ಅಂತಂದ್ರೆ ಗ್ಯಾರಂಟಿ ಇಲ್ಲ ಜೀವಕ್ಕೆ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಈ ವಾರ್ ಝೋನ್ ಅಲ್ಲಿ ಇದಾರಲ್ಲ ವಿದ್ಯಾರ್ಥಿಗಳು ಮತ್ತೆ ನಾಗರಿಕರು ಅವರಿಗೆ ದಿನದಿಂದ ದಿನಕ್ಕೆ ಆತಂಕ ಹೆಚ್ಚಾಗ್ತಾ ಇದೆ ಇನ್ನು ಯುದ್ಧ ಸಾರಿರುವಂತ ರಷ್ಯಾ ಮೊದಲ ಹೇಳಿಕೆಯನ್ನು ರಿಲೀಸ್ ಮಾಡಿದೆ ಉಕ್ರೇನ್ನ ಕೆಲ ನಗರಗಳ ಮೇಲೆ ಹಿಡಿತವನ್ನ ಸಾಧಿಸಿದ್ದಾಗಿದೆ ಆರು ಮಹಾ ನಗರಗಳು ನಮ್ಮ ಕಂಟ್ರೋಲ್ ನಲ್ಲಿ ಇದೆ ಅಂತ ರಷ್ಯಾ ಈಗ ಒಂದು ಸ್ಟೇಟ್ಮೆಂಟ್ ಅನ್ನು ರಿಲೀಸ್ ಮಾಡಿದೆ ಸೋ ಯಾವ ಯಾವ ನಗರಗಳು ಅಂತಾನು ಕೂಡ ರಷ್ಯಾ ಹೇಳ್ಕೊಂಡಿದೆ ತನ್ನ ಸ್ಟೇಟ್ಮೆಂಟ್ ಅಲ್ಲಿ ಫಸ್ಟ್ ಅವರು ದಾಳಿ ಮಾಡಿದಾಗ ಅಂದ್ರೆ ಯುದ್ಧ ಸ್ಟಾರ್ಟ್ ಮಾಡಿದ್ರಲ್ಲ 7 ದಿನದ ಹಿಂದೆ ಸೋ ಅವಾಗ 11 ಮಹಾ ನಗರಗಳ ಮೇಲೆ ಅವರು ದಾಳಿಯನ್ನ ಮಾಡಿದ್ದು ಟಾರ್ಗೆಟ್ ಅನ್ನು ಇಟ್ಟಿದ್ದಿದ್ದು सो ಈಗ ನೋಡಿದ್ರೆ ಆರು ಮಹಾನಗರಗಳ ಮೇಲೆ ಹಿಡಿತವನ್ನ ನಾವು ಸಾಧಿಸಿದ್ದೀವಿ ನಮ್ಮ ಕಂಟ್ರೋಲ್ ನಲ್ಲಿ ಈ ಆರು ಮಹಾನಗರಗಳು ಇದೆ ಅಂತ ರಷ್ಯಾ ಹೇಳ್ಕೊಂಡಿದೆ ಯಾವ ಯಾವ ಸಿಟಿಗಳು ಹಾಗಾದ್ರೆ ಮಹಾನಗರಗಳು ಕಲಿನ್ಯೂಕ ಲೆಬೆಡಿನ್ಸ್ಕೆ ಪಿಯನರ್ಸ್ಕೆ ಕಾರ್ಲಾ ಮಾರ್ಕ್ಸ್ಕ ಹಾಗೇನೇ ಮೈಕೋಲೈವ್ಕ ಒಸಿಪಿಂಕೋ ಈ ಎಲ್ಲಾ ನಗರಗಳು ನಮ್ಮ ಹಿಡಿತದಲ್ಲಿವೆ ಇದೇ ಮೊದಲ ಬಾರಿಗೆ ರಷ್ಯಾದಿಂದ ಒಂದು ಹೇಳಿಕೆ ಬಿಡುಗಡೆ ಆಗಿರೋದು ಈ ಯುದ್ಧ ಡಿಕ್ಲೇರ್ ಆದ್ಮೇಲೆ ಅವರ ಘೋಷಣೆ ಆದ್ಮೇಲೆ ದಾಳಿಯನ್ನು ನಿರಂತರವಾಗಿ ಮಾಡಿದ ಮೇಲೆ ರಷ್ಯಾ ರಕ್ಷಣಾ ಸಚಿವಾಲಯದ ವಕ್ತಾರ ಈಗೋರ್ ಇಂದ ಈ ಮಾಹಿತಿ ಸಿಕ್ಕಿರೋದು ಅಂದ್ರೆ ಅಧಿಕೃತವಾಗಿ ಅವರ ಸ್ಟೇಟ್ಮೆಂಟ್ ಅನ್ನು ರಿಲೀಸ್ ಮಾಡಿರೋದು ಆರು ಮಹಾ ನಗರಗಳ ಮೇಲೆ ಉಕ್ರೇನ್ ನಲ್ಲಿ ನಾವು ಹಿಡಿತವನ್ನ ಸಾಧಿಸಿದ್ದಾಗಿದೆ ಅಂತ ರಷ್ಯಾ ಹೇಳ್ಕೊಂಡಿದೆ ರಷ್ಯಾ ಮೊದಲ ಬಾರಿಗೆ ತನ್ನ ಹೇಳಿಕೆಯನ್ನ ಬಿಡುಗಡೆ ಮಾಡಿದೆ 7 ದಿನ ಆದಮೇಲೆ ಈಗ ಅವರು 11 ನಗರಗಳನ್ನ ಟಾರ್ಗೆಟ್ ಮಾಡಿದ್ರು ಈಗ ಆರು ಮಹಾ ನಗರಗಳು ನಮ್ಮ ಕಂಟ್ರೋಲ್ ನಲ್ಲಿ ಇದೆ ಅಂತ ಹೇಳಿ ರಷ್ಯಾ ಈಗ ಆಫೀಷಿಯಲ್ ಆಗಿ ಹೇಳ್ಕೊಂಡಿದೆ ಅಷ್ಟಕ್ಕೂ ಉಕ್ರೇನ್ ಗೆ ಯಾಕೆ ಜನ ಹೋಗ್ತಾರೆ ಉಕ್ರೇನ್ ನಲ್ಲೇ ಯಾಕೆ ಎಂಬಿಬಿಎಸ್ ಎಂಡಿ ಫೇಮಸ್ ಶಿಕ್ಷಣ ತಜ್ಞರು ಏನಂತಾರೆ ಪೋಷಕರು ಏನಂತಾರೆ ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು ನಿಮ್ಮ ಒಪಿನಿಯನ್ ಶೇರ್ ಮಾಡಬಹುದು ಇದು ಉಕ್ರೇನ್ ಎಂಬಿಬಿಎಸ್ ಸ್ಟೋರಿ ಉಕ್ರೇನ್ ನಲ್ಲಿ ಮೆಡಿಕಲ್ ಓದೋದಕ್ಕೆ ಹೋಗಿದ್ರು ಭಾರತೀಯರು ಭಾರತೀಯ ವಿದ್ಯಾರ್ಥಿಗಳು ಯಾಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಉಕ್ರೇನ್ ಗೆ ಹೋಗ್ತಾರೆ ಅಲ್ಲಿ ಎಂಬಿಬಿಎಸ್ ಮಾಡ್ತಾರೆ ಉಕ್ರೇನ್ ನಲ್ಲಿ ವೈದ್ಯಕೀಯ ವಿದ್ಯಾಭ್ಯಾಸವನ್ನ ಯಾಕೆ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ ಭಾರತದಿಂದ ಉಕ್ರೇನ್ ಹೋಗೋದು ಯಾವ ಪರ್ಪಸ್ ಗೋಸ್ಕರ ಅದರಲ್ಲೂ ಈ ವೈದ್ಯಕೀಯ ಪದವಿ ಅಂದ್ರೆ ಎಂಬಿಬಿಎಸ್ ಓದೋದಕ್ಕೆ ಅಂತಾನೆ ವಿದ್ಯಾರ್ಥಿಗಳು ಭಾರತದ ಮೂಲದವರು ಹೆಚ್ಚಾಗಿ ಅಲ್ಲಿ ಹೋಗ್ತಾರೆ ಎಜುಕೇಶನ್ ಕಂಪ್ಲೀಟ್ ಮಾಡ್ತಾರೆ ಯಾಕೆ ಹೋಗ್ತಾರೆ ಹೆಚ್ಚಾಗಿ ನ್ಯೂಸ್ 18 ಬಳಿ ಇದೆ ಆ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಈಗ ಉಕ್ರೇನ್ ನಲ್ಲಿ ಎಂಬಿಬಿಎಸ್ ಶುಲ್ಕ ಭಾರತಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಇದೆ ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಅಂದ್ರೆ ಪ್ರೈವೇಟ್ ಕಾಲೇಜುಗಳಲ್ಲಿ ಫೀಸ್ ಕಡಿಮೆ ಅಲ್ಲದೆ ಯಾವುದೇ ಪ್ರವೇಶ ಪರೀಕ್ಷೆ ಇರೋದಿಲ್ಲ ಪಠ್ಯ ಕೂಡ ಸರಳವಾಗಿರುತ್ತೆ ಆದ್ರೆ ಭಾರತದಲ್ಲಿ ಎಂಬಿಬಿಎಸ್ ಗೆ ಪ್ರವೇಶ ಪರೀಕ್ಷೆ ಕಡ್ಡಾಯ ನೀಟ್ ಫೇಸ್ ಮಾಡಿರಬೇಕು ವಿದ್ಯಾರ್ಥಿಗಳು ಅದರಲ್ಲಿ ಒಳ್ಳೆ ರ್ಯಾಂಕಿಂಗ್ ಅನ್ನು ಪಡ್ಕೊಂಡಿರಬೇಕಾಗುತ್ತೆ ಹಂಗಾದ್ರೆ ಒಳ್ಳೆ ಕಾಲೇಜ್ ಸಿಗುತ್ತೆ ಇಲ್ಲ ನಾನು ಡೊನೇಷನ್ ಕಟ್ಕೊಂಡು ಹೋಗ್ತೀನಿ ನಂಗೆ ಒಳ್ಳೆ ಕಾಲೇಜ್ ಬೇಕು ಅಂತಂದ್ರೆ ಲಕ್ಷ ಏನು ಕೋಟಿ ಕೋಟಿ ಪೇಮೆಂಟ್ ಕೊಡಬೇಕಾಗುತ್ತೆ ಹಾಗಾಗಿ ಉಕ್ರೇನ್ ನಲ್ಲಿ ಅದರಲ್ಲೂ ಈ ಮಿಡಲ್ ಕ್ಲಾಸ್ ಬಡತನದಲ್ಲಿರೋರು ನಾನು ಡಾಕ್ಟರ್ ಆಗೇ ಆಗಬೇಕು ಅಂತಿರ್ತಾರಲ್ಲ ಅವರೆಲ್ಲ ಉಕ್ರೇನ್ ಗೆ ಹೋಗಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ